ಪ್ರೇಮವಿಲ್ಲದಿದ್ದರೆ ಆ ಸತ್ಕರ್ಮಗಳಿಂದ ಏನೂ ಉಪಯೋಗವಾಗುವುದಿಲ್ಲ. ಇದಕ್ಕೆ ಬದಲಾಗಿ ಒಂದು ವೇಳೆ ಭಗವಂತನಲ್ಲಿ ಅತ್ಯಂತ ಪ್ರೇಮವಿದ್ದು ನೀತಿ ಧರ್ಮದ ಕಟ್ಟಳೆ ಇಲ್ಲದಿದ್ದರೆ ಪರಮಾರ್ಥ ಭವನು ನಿಲ್ಲಲಾರದು. ನಿಜವಾಗಿಯೂ ಪರಮಾರ್ಥವು ಅತ್ಯಂತ ಸುಲಭವಿರುತ್ತದೆ. ಆದರೆ ಪಂಡಿತ ಜನರು ಅದನ್ನು ಸುಮ್ಮನೆ ಕಠಿಣ ಮಾಡಿ ಹೇಳುತ್ತಾರೆ. ಉಚಿತವೇನು ಅನುಚಿತವೇನು ಎಂಬುದು ಕ್ರಿಯೆ ತೊಡಗಿರುವಲ್ಲಿ ಯಾರು ಅದರಂತೆ ನಡೆಯಲು ಪ್ರಾರಂಭಿಸುವರು ಅವರಿಗೆ ಪರಮಾರ್ಥವು ನಿಶ್ಚಿತವಾಗಿ ಸಾಧಿಸುತ್ತದೆ. ಪರಮಾರ್ಥವು ಮುಂದೆ ಹೇಳಿದ ಮೂರು ಸಂಗತಿಗಳಲ್ಲಿ ಯಾವುದಾದರೂ ಪ್ರಾಪ್ತವಾದರೂ ಸಾಧಿಸುತ್ತದೆ. ಒಂದು, ದೇಹದಿಂದ ಸಾಧುವಿನ ಸಹವಾಸ. ಎರಡು, ಸತ್ಪುರುಷರ ಸಾಹಿತ್ಯದ ಸಹವಾಸ ಹಾಗೂ ಅದರಂತೆ ಆಚರಣೆ. ಮೂರು, ಭಗವಂತನ ನಾಮಸ್ಮರಣೆ. ನಾಮ ತೆಗೆದುಕೊಳ್ಳುವುದರಿಂದ ನಮಗೆ ಭಗವಂತನ ಅಖಂಡ ಸಹವಾಸವು ಲಭಿಸುತ್ತದೆ. ಸತ್ಪುರುಷರು ಹೇಳಿದ ವಿಷಯಗಳನ್ನು ಸಂಶಯವಂತದೆ ವಿಶ್ವಾಸದಿಂದ ಆಚರಿಸುವುದೇ ಮೊದಲನೇ ಮೆಟ್ಟಿಲು ಹಾಗೂ ಅದನ್ನು ಮುಂದೆ ನಿಷ್ಠೆಯಿಂದ ಶ್ರದ್ಧೆಯಿಂದ ಹಾಗೂ ಪ್ರೇಮದಿಂದ ನಡೆಸಿಕೊಂಡು ಹೋಗುವುದೇ ಕೊನೆಯ ಮೆಟ್ಟಿಲು. ಇದೇ ಶಾಶ್ವತ ಸಮಾಧಾನದ ಮಾರ್ಗವಾಗಿರುತ್ತದೆ. ಇಂದಿನ ಮುಖ್ಯ ವಿಚಾರ, ಜಗತ್ತು ಏನನ್ನುತ್ತದೆಂದು ನಡೆಯುವುದಕ್ಕೆ ವ್ಯವಹಾರವೆನ್ನುತ್ತಾರೆ, ಭಗವಂತನು ಏನು ಅನ್ನುತ್ತಾನೆಂದು ನಡೆಯುವುದಕ್ಕೆ ಪರಮಾರ್ಥವೆನ್ನುತ್ತಾರೆ. ಜಾನಕಿ ಜೀವನ ಸ್ಮರಣ ಜಯ ಜಯ ರಾಮ. ಒಂದು ಹತ್ತು ನಿಮಿಷ ಕೂಡಬೇಕು. ಈಗ ಈ ಒಂದು ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ನಾನು ಕನ್ನಡದಲ್ಲಿ ಹಾಗೂ ಮರಾಠಿಯಲ್ಲಿ ಹೇಳ್ತೀನಿ. ಅದಾದ ಮೇಲೆ ಮಾತಿರಾಯನಿಗೆ ಆರತಿ ಆಗ್ತದೆ. ಆರತಿ ಆದ ಮೇಲೆ ಪ್ರಸಾದ ವಿತರಣೆ ಆಗ್ತದೆ. ಅಲ್ಲಿವರೆಗೂ ಎಲ್ಲರೂ ಶಾಂತವಾಗಿ ನಾಮಸ್ಮರಣೆ ಮಾತ್ರ ಕೂಡಬೇಕಾಗಿ ವಿನಂತಿ.
श्री राम समर्थ विदेहा परे तालोनी प्रपंच मुमुक्षु जनालाय अध्यात्म चर्चा करोनी बहुलोक दे मेलवीति नमस्कार क्या ब्रह्म चैतन्य मूर्ति नान्या स्पृहा रघुपते हृदय स्मदीये सत्यं वदामि च भवान् अखिलान्तरात्मा भक्तिं प्रयच्छ रघुपुङ्गव निर्भराम्ये कामादिदोषरहितं कुर्मान् सञ्चय अतुलितपदधामं हेमशैलाभदेहं दनुजवनकृशानं ज्ञानिनामग्रगण्यं सकलगुणनिधानं वानरानामधीशं रघुपतिप्रियभक्तं वाग्भजातं नमामि सद्गुरुनाथ महाराज की जय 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 रघुवीर समर्थ सद्गुरु श्री ब्रह्म चैतन्य महाराज सद्गुरु श्री ब्रह्मानंद महाराज अनुग्रह कल वर्ष एर सविद हत जून इतने तारीख के ना शिवम्गद हरिहर बंदी हरिहर श्रीधर मन मुक्तमी मन दिवस बेगे प्रति सलते किलोस्कर कॉलोनियल किलोस्कर कॉलोनी हिंत कॉलेज मैदान बैल वाकिंग प्रति सल ना अभी अड्डा अली सुंदर चिखो मारुति मंदिर है अली मारुति नमस्कार पद्धति अद्कुन सारे नमस्कार सहजवा मनुष्य सहस्र मारुति दर्शन अंत अदार ना मारुति रे श्री महाराज प्रार्थने तमे शक्ति कोट्टु युक्ति भक्ति शक्ति अवकाश अनुकूलते आरोग्य एल्लवन्नु कोट्टु तामु मालिष्कोबेकु अन्नुवंत अति कळकळि प्रार्थने माडिदे आ रीति मनुष्य बंद्र बे स्वल्प अंदर बहुत मन समाधान आयु जीवन अब साधने उपासने आते दृष्टिया मारुति रे ना मुख्यवाद उपासने मारुति रायन दर्शन अन्सद समाधान सतोष आयु आ प्रकार अंदाहत ना अनेक ऊर ऊर अड्डाड़ू प्रतियो ऊर मुख्यवाद मोदे अलग हो मारुत दर्शन के यूद मारुति अवंतने मुख्यवाद विचार आ प्रकार शक्यव अर्थात ऐसा यदे पैस्थित मारुति दर्शन अवंत वे कल ना अंदू ना मारुति दर्शन श्री महाराज अनुग्रह मारुति रे अदानु संशय दर्शन उपासन अवंत जीवन आयु अब मन भाग समाधान विषय आज वर्षदी ना अनेक मंदिर बेर मंदिर नाकु रीतिया के मंदिर हन हूँ मारुति विग्रह अगू ना नमस्कार माती प्रदर्शन हाँतवी अदार मंदिर संख्य हिड़े इवतीवू हद्नोल सविद ईनूर मत मारुति दर्शन अर्थात दर्शन आगे इूद संख्या मारुति दर्शन संख्य है अदे रीतिया प्रतियो मारुति मंदिर सल हनुमान चालीसा प्रति दिवस सल हनुमान चालीसा अब जन इतारो अट संख्य हिडको अदनू सहित संख्या इटक बंदी आ हनुमान चालीसा अंदू हद सविद अर्थात संख्य आगे रीतिया ना मारुति दर्शन उपासन प्रारंभ मी आम बरबक्त नमगन इन स्वल्प ऐनोलोचे सेरसो दृष्टिया ना प्रति रविवार रामरक्षा आम हनुमान चालीसा अदर जो भीम रूपी सहित अली शुरुमी आमले ईद प्रदक्षिणे प्रति दिवस हाको आमले रविवार रामरक्षा अंदर आमले हनुमान चालीसा भीम रूपी अंदर आम निधान जो ईद माले
ಮುಂಚೆ ಮೂರು ಮಾಲೆ ಜಪ ಮಾಡ್ತಿದ್ವಿ, ಆಮೇಲೆ ಐದು ಮಾಲೆ ಜಪ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ, ಒಂದು ಅದಕ್ಕೊಂದು ಉಪಾಸನೆ ಒಂದು ವ್ಯವಸ್ಥಿತ ಸ್ವರೂಪ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ಐದು ಮಾಲೆ ಜಪ ಮಾಡಿ ಆಮೇಲೆ ಅವತ್ತಿನ ಪ್ರವಚನವನ್ನು ಅವತ್ತು ಓದಬೇಕು ಅಂದರೆ ಎಲ್ಲರಿಗೂ ಅದೊಂದು ಚಿಂತನೆ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಪ್ರವಚನವನ್ನು ಓದಲಿಕ್ಕೆ ಶುರು ಮಾಡಿದ್ವಿ. ಈ ರೀತಿಯಾಗಿ ಒಂದು ಉಪಾಸನೆ ನಡೀತಾ ಇದ್ದಾಗ ಆಮೇಲೆ ಮಂಗಳವಾರ ದಿವಸ ಹನುಮಾನ್ ಭೀಮರೂಪಿ ಸ್ತೋತ್ರವನ್ನು ಎರಡು ಸಲ ಹೇಳಬೇಕು ಅಂತ ಮನಸ್ಸಿನಾಗಿ ಬಂದು ಆ ರೀತಿಯಾಗಿ ಹೇಳಿದ್ವಿ. ಮುಂದೆ ಗುರುವಾರಕ್ಕೊಮ್ಮೆ ಮಹಾರಾಜರು ಬ್ರಹ್ಮೇಂದ್ರ ಮುಖ್ಯ ಅನ್ನುವಂಥ ಸ್ತೋತ್ರವನ್ನು, ಅದೇ ರೀತಿಯಾಗಿ ಬ್ರಹ್ಮಾನಂದ ಮಹಾರಾಜರು ಮುಖೇಚಾರುಹಾಸಂ ಅನ್ನುವಂಥ ಸ್ತೋತ್ರವನ್ನು ಸಹಿತ ನಾವಲ್ಲಿ ಪ್ರಾರಂಭ ಮಾಡಿದ್ವಿ. ಆಮೇಲೆ ಶನಿವಾರ ದಿವಸ ಎರಡು ಸಲ ಹನುಮಾನ್ ಚಾಲೀಸ ಅನ್ನಬೇಕು ಅನ್ನುವಂಥ ಒಂದು ಪದ್ಧತಿಯನ್ನು ವ್ಯವಸ್ಥಿತವಾಗಿ ಅದನ್ನು ನಾವು ನಡೆಸಿಕೊಂಡು ನಿಜವಾಗಿಯೂ ಮಹಾರಾಜರ ಅನುಗ್ರಹದಿಂದ ಅದು ನಡ್ಕೊಂಡು ಬರ್ತಾ ಇದೆ. ನಮಗೆ ಇದರಿಂದ ಮನಸ್ಸಿಗೆ ಬಹಳ ಸಮಾಧಾನ ಆಗಿದೆ. ಈಗ 24, 25, 26, 27 ಮೊದಲೇ ಮಾಮೂಲ 27ನೇ ತಾರೀಕು ಅಂದರೆ ಇವತ್ತನೇ 108 ಪ್ರದಕ್ಷಿಣೆ ಹಾಕಬೇಕು ಅನ್ನುವಂಥ ಒಂದು ಮನಸ್ಸಿನಾಗಿ ವಿಚಾರ ಬಂದಿತ್ತು, ಅಪೇಕ್ಷೆ ಆಗಿತ್ತು. ಆದರೂ ಒಂದೇ ದಿವಸ 108 ಪ್ರದಕ್ಷಿಣೆ ಹಾಕುವುದು ಅನ್ನೋದು ಹಠಾತ್ ಏನು ಅಂದರೆ ಇಲ್ಲಿ ಎಲ್ಲ ಉಪಾಸನೆಗಳ ಜೊತೆಗೆ ಅದು ಅನುಕೂಲ ಆಗಲಿಕ್ಕಿಲ್ಲ ಅನ್ನುವಂಥ ಭಾವನೆಯಿಂದ 4 ದಿವಸ ನಾವು 27ರಂತೆ ಪ್ರದಕ್ಷಿಣೆ ಹಾಕಬೇಕು ಅನ್ನೋ ದೃಷ್ಟಿಯಿಂದ 24ರಿಂದನೇ ಪ್ರತಿ ದಿವಸ 24, 25, 26, 25, 26, ಇವತ್ತು 27ನೇ ತಾರೀಕು 27 ಪ್ರದಕ್ಷಿಣೆ ಹಾಕಿ 108 ಪ್ರದಕ್ಷಿಣೆಗಳು ಪೂರ್ಣವಾದ ಮಾಡಿ ಈ ಉತ್ಸವವನ್ನು ಈ ರೀತಿಯಾಗಿ ನಾವು ಆಚರಿಸಬೇಕು ಅನ್ನುವಂಥದ್ದು ನಿಜವಾಗಿಯೂ ಮಹಾರಾಜರ ಅನುಗ್ರಹದಿಂದ ನಮ್ಮೆಲ್ಲರ ಮನಸ್ಸಿಗೆ ಸಮಾಧಾನ ಆಗುವಂತೆ ಈ ಒಂದು ಪ್ರದಕ್ಷಿಣೆಯಲ್ಲಿ ನಾವು ಎಲ್ಲೇ ಇದ್ದರೂ ನಮ್ಮ ಜೊತೆಗೆ ಇದ್ದವರೆಲ್ಲರೂ ನಮ್ಮ ಆಶ್ರಮವಾಸಿಗಳಾಗಲಿ ಅಥವಾ ಅಲ್ಲಿಯ ಆಯಾ ಊರಿನ ಭಕ್ತರು ಅನೇಕರು ಅದರ ಜೊತೆಗೆ ಭಾಗವಹಿಸ್ತಿದ್ರು, ಮತ್ತು ಅದಕ್ಕಿಂತಲೂ ಮುಖ್ಯವಾಗಿ ಅವರೆಲ್ಲರೂ ಎಷ್ಟೊಂದು ಇದ್ರ ಬಗ್ಗೆ ಒಂದು ಆಸಕ್ತಿ ಭಕ್ತಿ ಭಾವ ವಹಿಸಿ ಮಾಡ್ತಿದ್ರು ಅಂದರೆ ಪ್ರಸಾದಕ್ಕೆ ಕೊನೆಗೆ ಏನಾದರೂ ಒಂದು ಪ್ರಸಾದ ಕೊಡಬೇಕು ಅನ್ನುವಂಥ ಪದ್ಧತಿಗೆ ಅನುಸಾರ ಅವರು ಏನಾದರೂ ಒಂದು ಪ್ರಸಾದ ಹಣ್ಣು ಪೇಡೆ ಇತ್ಯಾದಿಗಳನ್ನು ತೊಗೊಂಡು ಬರ್ತಿದ್ರು. ನಮಗೆ ಈ ರೀತಿಯಾಗಿ ಉಪಾಸನೆ ಬಹಳಷ್ಟು ಮನಸ್ಸಿಗೆ ಸಮಾಧಾನ ಕೊಡುವಂಥ ರೀತಿಯಲ್ಲಿ ಆಯಿತು. ಯಾಕೆ ಅಂದರೆ ಉಪಾಸನೆ ಸಹ ಮುಖ ಆಶ್ರಯವು, ಉಪಾಸನೆ ಬೀಳ ನಿರಾಶ್ರಯವು ಅನ್ನುವ ಹಾಗೆ ಜೀವನದಲ್ಲಿ ಉಪಾಸನೆಗೆ ಬಹಳ ಮಹತ್ವವಿದೆ. ಆದ್ದರಿಂದ ನಿಜವಾಗಿಯೂ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಮತ್ತು ನಾವು ಮಹಾರಾಜರಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡುವುದೇನು ಅಂದರೆ ನಾವೆಲ್ಲರೂ ಇದೇ ರೀತಿಯಾಗಿ 300 ಅರ್ಥಾತ್ ಸಂಖ್ಯಾತ್ಮಕ ದೃಷ್ಟಿಯಿಂದ 500 ಅರ್ಥಾತ್ ಏನು ಅಂತಂದ್ರೆ 31 ದರ್ಶನಗಳಾಗಿದ್ದರೂ ಸಹಿತ ಆ ದಿವಸದ ದೃಷ್ಟಿಯಿಂದ ಒಂದು ದಿವಸಕ್ಕೆ ಒಂದೇ ದರ್ಶನ ಅನ್ನೋದನ್ನು ಹಿಡಿದ್ರು ಸಹಿತ ಇವತ್ತಿನ ತನಕ 365 ದರ್ಶನಗಳಾದರೂ ಇದೇ ದೃಷ್ಟಿ ಇದೇ ಲೆಕ್ಕದಿಂದನೇ ಇದೇ ಒಂದು ಪದ್ಧತಿಗೆ ಅನುಸಾರವಾಗಿಯೇ 1100 ಮಾರುತಿ ದರ್ಶನ ಆಗ್ತಾರೆ. ಇನ್ನು 2 ವರ್ಷ ನಾವು ಈ ರೀತಿಯಾಗಿ ಉಪಾಸನೆಯನ್ನು ನಡೆಸಿಕೊಂಡು ಹೋಗಬೇಕು. ಅದಕ್ಕೆ ಮಹಾರಾಜರೇ ನಮಗೆ ಅಂಥ ಬುದ್ಧಿಯನ್ನು ಅಂಥ ಒಂದು ಶಕ್ತಿಯನ್ನು ಆರೋಗ್ಯವನ್ನು ಪರಿಸ್ಥಿತಿಯನ್ನು ಒಟ್ಟು ಅವರೇ ನಮ್ಮ ಕಡೆಯಿಂದ ಮಾಡಿಸ್ಕೋಬೇಕು. ಅವರು ಮಾಡಿಸಿಕೊಂಡ್ರೇ ಕಲ್ತಾಗ್ತು ಅನ್ನುವಂಥ ದೃಷ್ಟಿಯಿಂದ ನಾವು ಮಹಾರಾಜರ ವ್ಯಕ್ತಿ ಕಳಕಳಿಯಿಂದ ಪ್ರಾರ್ಥನೆ ಮಾಡೋದೇನು ಅಂದರೆ ಮಹಾರಾಜ ನಾವಾದರೂ ನಮ್ಮದಾದರೂ ಮುಗಿಬೇಕು ಆಯುಷ್ಯ, ಅಥವಾ ಉಪಾಸನೆ ಆದರೂ ಮುಗಿಬೇಕು ಅನ್ನುವಂಥ ದೃಷ್ಟಿಯಿಂದ ನಮ್ದು ಆಯುಷ್ಯ ಮುಗಿದು ಉಪಾಸನೆ ಆಗದೇ ಇದ್ರೆ ಮಹಾರಾಜರು ಅದನ್ನು ಮುಂದಿನ ಜನ್ಮದಲ್ಲಾದರೂ ಪೂರ್ಣ ಮಾಡಿಸೋತಾರೆ ಅನ್ನುವಂಥ ನಮಗೆ ಭರವಸೆ ಇದೆ, ವಿಶ್ವಾಸ ಇದೆ. ಆದರೆ ಆಯುಷ್ಯ ಇದ್ದು ಉಪಾಸನೆ ಮುಗಿದ್ರೂ ನಮಗೆ ಅದು ಬಹಳ ಮನಸ್ಸಿಗೆ ಸಮಾಧಾನವನ್ನು ಸಮಾಧಾನ ಆಗ್ತಕ್ಕಂಥ ವಿಷಯ. ಉಪಾಸನೆ ಆದರೂ ಪೂರ್ಣ ಆಗಬೇಕು, ಅಥವಾ ಆಯುಷ್ಯ ಪೂರ್ಣವಾದರೂ ಸಂತೋಷನೇ ಇದೆ. ಆ ದೃಷ್ಟಿಯಿಂದ ಮಹಾರಾಜರು ನಮ್ಮ ಕಡೆಯಿಂದ ಮಾಡಿಸಿಕೊಳ್ಳಿ. ಮತ್ತು ಇದರೊಳಗೆ ನಾವೆಲ್ಲರೂ ಅತ್ಯಂತ ಎಷ್ಟೊಂದು ನಿಷ್ಠೆಯಿಂದ ಭಕ್ತಿಯಿಂದ ನಮ್ಮ ಆಶ್ರಮವಾಸಿಗಳಾದರು ಬಂದಿರತಕ್ಕಂಥ ಭಕ್ತರು ಮಾನ್ಯ ಬ್ರಹ್ಮಾನಂದ ಮಹಾರಾಜರ ಪುಣ್ಯತಿಥಿ ಶತಮಾನೋತ್ಸವದಲ್ಲಿ ನಾವು ರಾತ್ರಿ 11ಕ್ಕಾದರೂ ಪ್ರದಕ್ಷಿಣೆ ಹಾಕ್ತಾ ಇದ್ವಿ. ಅವತ್ತು 300-400 ಜನರು ಈ ಪ್ರದಕ್ಷಿಣೆಯಲ್ಲಿ ಭಾಗವಹಿಸ್ತಾ ಇದ್ದರು. ಈ ರೀತಿಯಾಗಿ ಇದು ಈ ಒಂದು ಉಪಾಸನೆ ಅನ್ನುವಂಥದ್ದು ನಾವು 1000 ಜನರು ಇದರೊಳಗೆ ಭಾಗವಹಿಸಿದ್ದಾರೆ. ಯಾಕಂದರೆ ಎಲ್ಲೆಲ್ಲಿ ಹೋಗ್ತೀವೋ ಅಲ್ಲಿ 10, 20, 30, 50, 100 ಜನ ಭಾಗವಹಿಸ್ತಾ ಇರ್ತಾರೆ. ಈ ರೀತಿಯಾಗಿ ಉಪಾಸನೆ ಅನ್ನುವಂಥದ್ದು ನಮಗೆಲ್ಲರಿಗೂ ಆನಂದವನ್ನು ಸಮಾಧಾನವನ್ನು ತೃಪ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಮಾರುತಿರಾಯನ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ನಾವು ಅರ್ಥಾತ್ ಏನು ಅಂದರೆ ಸದ್ಗುರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಮಾರುತಿರಾಯನ ಸಾನ್ನಿಧ್ಯದಲ್ಲಿ ಉಪಾಸನೆಯನ್ನು ಸಮಾರೋಪ ಮಾಡ್ತಾ ಇರೋದು.
ಅದಕ್ಕಾಗಿ ಇವತ್ತು ಸಹಿತ ನಾವು 27 ಪ್ರದಕ್ಷಿಣೆ ಹಾಕಿದೀವಿ ಅದೇ ರೀತಿಯಾಗಿ ಮಾರುತಿ ರಾಯರಿಗೆ ಅತ್ಯಂತ ಪ್ರಿಯವಾಗಿರತಕ್ಕಂತ ಉದ್ದಿನ ವಡೆಯ ಒಂದು ಆಭರಣವನ್ನು ಹಾಕಿದೀವಿ ಈ ರೀತಿಯಾಗಿ ನಮ್ಮ ಈ ಒಂದು ಉಪಾಸನೆ ಅನ್ನುವಂಥದ್ದು ಮುಗಿತದೆ ನಾನು ಸದ್ಗುರುಗಳಲ್ಲಿ ಅನನ್ಯವಾಗಿ ಭಗವಂತನ ಸರ್ ಪ್ರಭು ಶ್ರೀರಾಮಚಂದ್ರನಲ್ಲಿ ಹಾಗೂ ಮಾರುತಿ ರಾಯರಲ್ಲಿ ಪ್ರಾರ್ಥನೆ ಮಾಡುವುದೇನು ಅಂದರೆ ಇದೇ ರೀತಿಯಾಗಿ ಇನ್ನೂ ಅನೇಕ ಪ್ರಕಾರದಿಂದ ನಮ್ಮ ಜೀವನದಲ್ಲಿ ಉಪಾಸನೆ ಅನ್ನುವಂಥದ್ದು ಬೆಳೆದುಕೊಂಡು ಬರಬೇಕು ಉಪಾಸನೆ ನಮ್ಮ ಜೀವನದ ಆಧ್ಯಾತ್ಮಿಕ ಜೀವನದ ಒಂದು ಬುನಾದಿ ಅನ್ನುವಂಥದ್ದು ಉಪಾಸನೆ ಇಲ್ಲ ಅಂದರೆ ಆಧ್ಯಾತ್ಮಿಕ ಜೀವನದ ಭವನ ಏನದನ್ನು ಅದು ದೃಢವಾಗಿ ನಿಲ್ಲಲಿಕ್ಕೆ ಶಕ್ತಿ ಇಲ್ಲ ಅನ್ನುವಂಥ ದೃಷ್ಟಿಯಿಂದ ನಾಮಸ್ಮರಣೆ ಉಪಾಸನೆ ಇವು ಬಹಳ ಮುಖ್ಯವಾಗಿರ್ತಕ್ಕಂಥವುಗಳು ಅನ್ನುವಂಥ ದೃಷ್ಟಿಯಿಂದ ನಾಮಸ್ಮರಣೆಯನ್ನು ಸಹಿತ ನಾವು ಅತ್ಯಂತ ಕಟಾಕ್ಷದಿಂದ ಮಾಡಬೇಕು ನಾಮಸ್ಮರಣೆಗೆ ಮಹಾರಾಜರು ಅರ್ಥಾತ್ ನಾಮಸ್ಮರಣೆ ಅನ್ನುವುದನ್ನೇ ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಉಪಾಸನೆ ಆ ಭಗವಂತನ ನಾಮಸ್ಮರಣೆಯನ್ನು ಸಂಖ್ಯಾತ್ಮಕವಾಗಿ ನಾವು ಜಪ ಮಾಡುವುದು ಮತ್ತು ಸಮಯ ಅರ್ಥಾತ್ ಏನು ಅಂದರೆ ಸಮಯವನ್ನು ನಿಶ್ಚಿತಪಡಿಸಿ ನಾವು ಜಪ ಮಾಡುವುದು ಇದೆಲ್ಲ ಎಷ್ಟು ಮಹತ್ವದ್ದಿದೆ ಅಂದರೆ ಸಂಖ್ಯಾತ್ಮಕ ಜಪಕ್ಕಾಗಲಿ ಅಥವಾ ಭಾಳಷ್ಟು ಒಂದು ಕಡೆ ಕೂತುಕೊಂಡು ಮಾಡ್ತಕ್ಕಂಥ ಜಪಕ್ಕೆ ಹೆಂಗೆ ಮಹತ್ವ ಇದೆ ಅಂದರೆ ಈ ಗಂಗಾ ಆಗಲಿ ಅಥವಾ ಯಮುನಾ ಆಗಲಿ ಅಥವಾ ನರ್ಮದಾ ಆಗಲಿ ಇತ್ಯಾದಿ ಮಹಾನದಿಗಳು 12 ತಿಂಗಳು ಹರಿಯೋದನ್ನು ನಾವು ನೋಡ್ತೀವಿ ಸಣ್ಣ ಸಣ್ಣ ಘಟಪ್ರಭಾ ಮಲಪ್ರಭಾ ಇಂಥವೆಲ್ಲ ನದಿಗಳೇನೋ ವರ್ಷದಲ್ಲಿ 6 ತಿಂಗಳು ಬರ್ತಿರ್ತವೆ ಆದರೆ ಇವ ಮಹಾನದಿಗಳು ಮಾತ್ರ 12 ತಿಂಗಳು ಹರಿತಿರ್ತಾವೆ ಕಾರಣ ಏನು ಅಂದರೆ ಈ ಮಹಾನದಿಗಳಲ್ಲಿ ಮೈಲು 2 ಮೈಲಿಗೋ 4 ಮೈಲಿಗೋ ಒಂದೊಂದು ಎಂತೆಂಥ ದೊಡ್ಡ ದೊಡ್ಡ ಮಡುವುಗಳು ಇರ್ತವೆ ಅಂತಂದರೆ ಆ ಮಡುವಿನಲ್ಲಿ ಭಾಳ ಅಪಾರ ನೀರು ತುಂಬಿರ್ತದೆ ಆ ನೀರೇನದನ್ನು ಮುಂದಿನ ಮಡುವಿನ ಕಡೆಗೆ ಅದು ಅರ್ಥಾತ್ ಏನು ಅಂದರೆ ಹರ್ಕೊಂಡು ಹೋಗ್ತಿರ್ತದೆ ಹಿಂದಿನಿಂದ ನೀರು ಬರೋ ಪ್ರಮಾಣ ಕಡಿಮೆ ಆದರೂ ಮಡುವಿನಲ್ಲಿ ನಿಂತಿರ್ತಕ್ಕಂಥ ನೀರೇನದನ್ನು ಹರಿತಾ ಇರೋದ್ರಿಂದಾಗಿ ಆ ನದಿ ಅಖಂಡವಾಗಿ ಹರಿತದೆ ಅಂತ ನಮಗೆ ಅನ್ನಿಸ್ತದೆ ಹೆಂಗೋ ಹಂಗೇನದ ನಾಮದ ಪ್ರವಾಹ ನಮ್ಮ ಮನಸ್ಸಿನಲ್ಲಿ ಅಂತಃಕರಣದಲ್ಲಿ ನಿರಂತರವಾಗಿ ಹರಿಬೇಕು ಅಂದರೆ ಆ ನಾಮದ ಪ್ರವಾಹದಲ್ಲಿ ಮಧ್ಯ ಮಧ್ಯದಲ್ಲಿ ಏನಿರಬೇಕು ಅಂದರೆ ಸಂಖ್ಯಾತ್ಮಕವಾಗಿರ್ತಕ್ಕಂಥ ಜಪದ ಮಡುವುಗಳು ನಾವು ಅರ್ಥಾತ್ ಪ್ರತಿ ದಿವಸ ಒಂದು ಮಡುವನೆ ತಯಾರಾಗಬೇಕು ಬಹಳಷ್ಟು ಜಪ ಸಂಖ್ಯಾತ್ಮಕವಾಗಿರ್ತಕ್ಕಂಥ ಜಪ ಮಾಡಿದ್ವಿ ಅಂದರೆ ಅದು ಇವತ್ತಿನ ಮಡುವಿನಿಂದ ನಾಳಿನ ಮಡುವಿನ ತನಕನೂ ಅದು ಜಪ ಅನ್ನುವಂಥದ್ದು ನಮ್ಮ ಅಂತಃಕರಣದೊಳಗೆ ಹರ್ಕೊಂಡು ಹೋಗ್ತಾ ಇರ್ತದೆ ಆದ್ದರಿಂದ ಇವತ್ತೊಂದು 10,000 15,000 ನಾಮಸ್ಮರಣೆ ಮಡುವೆ ಇರಬೇಕು ಆಮೇಲೆ ಅದೇ ರೀತಿ ನಾಳಿನೂ ಮಾತ್ರ 15,000 ಮಡು ಹೀಗೆ ನಾವು ಅರ್ಥಾತ್ ಏನು ಅಂದರೆ ಸಂಖ್ಯಾತ್ಮಕವಾಗಿ ಆಗಲಿ ಅಥವಾ ಬಹಳಷ್ಟು ಕೂತ್ಕೊಂಡು ಅಥವಾ ಅಖಂಡ ನಾಮಸ್ಮರಣೆ ಅಭ್ಯಾಸ ಮಾಡಿಕೊತ ನಾವು ಮಡುವುಗಳನ್ನು ತಯಾರು ಮಾಡಿದರೆ ಮಾತ್ರ ಈ ನಾಮದ ಪ್ರವಾಹ ಅನ್ನುವಂಥದ್ದು ಅಖಂಡವಾಗಿ ಹರ್ಕೊಂಡು ಹೋಗ್ತದೆ ಇಲ್ಲದೇ ಇದ್ದರೆ ನಾವು ಸುಮ್ಮನೆ ಏನು ಅಂತಂದರೆ ಪ್ರವಾಹದ ಗತಿ ಒಳಗೆ ಗತಿಗನುಸಾರವಾಗಿ ಒಂದು 500 ಹಿಂಗೆ ನಾವು ಜಪ ಮಾಡ್ಕೋತ ಹೋದ್ವಿ ಅಂದರೆ ಅದು ಮುಂದೆ ಸಂದಾರ ಅರ್ಥಾತ್ ಏನು ಅಂದರೆ ಅದು ಯಾವಾಗಾದರೂ ಹಿಂಗೆ ಬತ್ತಿ ಹೋಗೋ ಸಂಭವ ಇರ್ತದೆ ಹಾಗೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇದೇ ರೀತಿಯಾಗಿ ಉಪಾಸನೆಯನ್ನು ಸಹಿತ ನಾವು ಅತ್ಯಂತ ಕಟಾಕ್ಷದಿಂದ ಉಪಾಸನೆಯನ್ನು ನಡೆಸಿಕೊಂಡು ಹೋಗುವಂಥ ಪ್ರಯತ್ನ ಮಾಡಬೇಕು ನಾವು ಯಾರು ಅರ್ಥಾತ್ ಏನು ಅಂತಂದ್ರೆ 2013 ಆಗಸ್ಟ್ 8 ಶ್ರಾವಣ ಶುಕ್ಲ ಪಂಚಮಿ ದಿವಸ ಮೈಸೂರಿನಲ್ಲಿ ಮಾರುತಿ ರಾಯನ ಉಪಾಸನೆ ಮಾಡಬೇಕು ಅಂತ ಮನುಷ್ಯನ ಬಂದ ಕೂಡಲೇ ನಾವು ಪೇಟೆ ಹೋಗಿ ಮಾರುತಿ ರಾಯನ ಮುಕ್ತಿ ತಗೊಂಡು ಬಂದು ಆವತ್ತನೇ ಉಪಾಸನೆ ಶುರು ಮಾಡಿದ್ವಿ ಇನ್ನೊಂದು ಇಲ್ಲಿ ಉಪಾಸನೆಯಲ್ಲಿ ರಾಮರಕ್ಷ ಹನುಮಾನ್ ಚಾಲೀಸ ಭೀಮ ರೂಪಿ ಅನ್ನೋದು ಒಂದು 5 ಮಾದಿ ಜಪ ಮಾಡೋದು ಮತ್ತೇನಾದರೂ ಒಂದು ಪ್ರವಚನ ಓದೋದು ಈಗೇನಾದರೂ ಇಟ್ಟುಕೊಂಡ್ರೂ ಅಡ್ಡಿ ಇಲ್ಲ ಆ ಉಪಾಸನೆಯನ್ನು ನಾವು ಅತ್ಯಂತ ನಮ್ಮ ಜೀವನದಲ್ಲಿ ಮಹತ್ವದ ಬುದ್ಧಿಯಿಂದ ನಾವು ಕಾಯ್ಕೊಂಡು ಬರಬೇಕು ನಿಜವಾಗಿ ನಮಗೆ ಮಹಾರಾಜರ ಕೃಪೆಯ ಒಂದು ಅನುಭವ ಅನಿಸ್ತದ ಏನು ಅಂತಂದರೆ ನಾವು ಕೇವಲ ಹಿಂದೂಜಾ ಹಾಸ್ಪಿಟ್ಲ್ನಲ್ಲಿದ್ದಾಗ 21 ದಿವಸ ಮಾತ್ರ ಆ ಮಾರುತಿಯಿಂದ ನಮಗೆ ದೂರ ಇರಬೇಕಾಗಿ ಬಂತು ಅಂದರೆ ಪ್ರತ್ಯಕ್ಷ ಉಪಾಸನೆಯ ಒಂದು ಮಾರು ಉಪಾಸನೆಯಲ್ಲಿರ್ತಕ್ಕಂಥ ಮಾರುತಿಯನ್ನು ಮನೆಯಲ್ಲಿಟ್ಟು ನಾವು ಆಸ್ಪತ್ರೆಯೊಳಗೆ ಇರಬೇಕಾಗಿ ಬಂತು ಅದು ಒಂದನ್ನು ಬಿಟ್ಟರೆ ಅಂದಿನಿಂದ ಇಂದಿನ ತನಕನೂ ಒಂದು 9 ಉಪಾಸನೆ ನಾವು ಅರ್ಥಾತ್ ಏನು ಮಹಾರಾಜರ ಅನುಗ್ರಹದಿಂದ ತಪ್ಪಿಲ್ಲ ಇದೇ ಒಂದು ನಮ್ಮ ಜೀವನದೊಳಗೆ ಬಹಳ ದೊಡ್ಡ ಸಂಪತ್ತು ಐಶ್ವರ್ಯ ಅಂತ ತಿಳ್ಕೋಬೇಕು ನಾಮಸ್ಮರಣೆ ಮತ್ತು ಉಪಾಸನೆ ಇದರಷ್ಟು ಶ್ರೇಷ್ಠವಾದದ್ದು ನಮ್ಮ ಜೀವನದಲ್ಲಿ ಸಾಧಕನ ಜೀವನದಲ್ಲಿ ಮತ್ತೊಂದು ಯಾವುದೂ ಇಲ್ಲ ಏನಾದರೂ ಒಂದು ಉಪಾಸನೆ ನಾವು ಒತ್ತಟ್ಟಿಗೆ ಉಪ ಅಂದರೆ ಸಮೀಪ ಆಸನ ಅಂದರೆ ಕೂಡೋದು ಭಗವಂತನ ಮುಂದೆ ಕಣ್ಣು ಮುಚ್ಚಿಕೊಂಡು ಕೂಡುವಂಥ ಪದ್ಧತಿಯನ್ನು ಸುಮ್ಮನೆ ಕಣ್ಣು ಮುಚ್ಚಿಕೊಂಡಾದರೂ ಒಂದು ನಾನು 4 ತಾಸು ದಿನ ಏನಪ್ಪ ಅಂದರೆ ಭಗವಂತನ ಕೂಡ್ತೀನಿ ಅನ್ನುವಂಥದ್ದು ಸಹಿತ ಒಂದು ಉಪಾಸನೆ ಆಗ್ತದೆ ಈ ರೀತಿಯಾಗಿ ನಾವು
ನಮ್ಮ ನಾಮಸ್ಮರಣೆ ಹಾಗೂ ಉಪಾಸನೆಗಳನ್ನು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಬೆಳೆಸಿಕೊಂಡು ಹೋಗಬೇಕು. ಅದನ್ನು ಅದಕ್ಕಾಗಿಯೇ ನಾವು ಇದ್ದೀವಿ ಅಂತ ನಮಗೆ ಅನ್ನಿಸ್ಬೇಕು. ಅದೇ ನಮ್ಮ ಜೀವನದ ಮೂಲಭೂತ ಸೂತ್ರ ಅನ್ನುವಂಥ ಪದ್ಧತಿಯಲ್ಲಿ ನಾವು ಉಪಾಸನೆಯನ್ನು ಹಾಕ್ಕೋಬೇಕು ಅನ್ನುವಂಥದ್ದೇ ಮಾರುತಿರಾಯನ ದಿವ್ಯವಾಗಿರ್ತಕ್ಕಂಥ ಇವತ್ತು ಸಾನ್ನಿಧ್ಯದಲ್ಲಿ ಮನುಷ್ಯನಲ್ಲಿ ಬಂದದ್ದು ನಾನು ನಮ್ಮೆಲ್ಲರ ಮುಂದೆ ನಿವೇದನೆ ಮಾಡ್ತಾ ಇದ್ದೀನಿ. ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ ಆಯುಷ್ಯದ ಕೊನೆಯ ಉಸಿರಿನವರೆಗೂ ಇದೇ ರೀತಿಯಾಗಿ ನಾಮಸ್ಮರಣೆ ಮತ್ತು ಉಪಾಸನೆ ನಡ್ಕೊಂಡು ಹೋಗಬೇಕು ಅನ್ನೋದೇ ನಮ್ಮ ಕಲ್ಕಲಿ ಇರ್ತದೆ, ಭಗವಂತ ಕಲ್ಕಲಿ ಇರುತ್ತದೆ. ಅದೇ ಭಗವಂತನಲ್ಲಿ ಹಾಗೂ ಸದ್ಗುರು ಅನನ್ಯವಾಗಿ ಮಹಾರಾಜರಲ್ಲಿ ಮಾರುತಿರಾಯರಲ್ಲಿ ಪ್ರಭು ಶ್ರೀರಾಮಚಂದ್ರನ ಅನನ್ಯವಾಗಿ ಪ್ರಾರ್ಥನೆ ಮಾಡೋದೇನು ಅಂದರೆ ಆ ಭಗವಂತ ನಮಗೂ ನಿಮಗೂ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಐಶ್ವರ್ಯವನ್ನು ಅನುಗ್ರಹಿಸಲಿ. ಮತ್ತು ಮುಖ್ಯವಾಗಿ ನಮಗೆಲ್ಲರಿಗೂ ಭಗವಂತನಲ್ಲಿ ಭಕ್ತಿ, ನಾಮದಲ್ಲಿ ಪ್ರೇಮ ಹಾಗೂ ಸದ್ಗುರು ಅನನ್ಯವಾಗಿರ್ತಕ್ಕಂಥ ನಿಷ್ಠೆಯನ್ನು ಕೊಡಲಿ ಅಂತ ತಿಳ್ಕೊಂಡು ಹೇಳಿ ಜಾನಕಿ ಜೀವನ ಸ್ಮರಣ ಜೈ ಜಯ ರಾಮ. ವಿದೇಹಾಪರಿ ಕಾಲೋನಿ ಪ್ರಪಂಚ ಮುಮುಕ್ಷು ಜನಾರಾಗಿ ಅಧ್ಯಾತ್ಮ ಚರ್ಚ ಕರೋಮಿ ಬಹುಲೋಕದೇ ಮೇಳವೀತಿ ನಮಸ್ಕಾರ ಬ್ರಹ್ಮ ಚೈತನ್ಯ ಮೂರ್ತಿ ಸದ್ಗುರುನಾಥ್ ಮಹಾರಾಜ್ ಕೀ ಜಯ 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 ರಘುವೀರ ಸಮರ್ಥ ಸಮರ್ಥ ಸದ್ಗುರು ಶ್ರೀ ಬ್ರಹ್ಮ ಚೈತನ್ಯ ಮಹಾರಾಜ ಕೃಪೇನೆ ಸದ್ಗುರು ಶ್ರೀ ಬ್ರಹ್ಮಾನಂದ ಮಹಾರಾಜ ಕೃಪೇನೆ ಆಚೆ ವೈಶಿಷ್ಟ್ಯ ಮಂದೆ ಗೆಲ್ಯಾ एक वर्षापास गेल्या 2019 जून म्हणजे जून 27 तारखेपासून आजपर्यंत मारुतीरायाची प्रदक्षिणा करावी असे मनात आल्यामुळे ती एक उपासना या भावनेने आम्ही त्या दिवसापासून म्हणजे जिथे जिथे असतो तिथे तिथे ती प्रदक्षिणा उपासना म्हणजे त्या त्यामध्ये मुख्य म्हणजे मारुतीरायाचे दर्शन, त्यानंतर 5 प्रदक्षिणा आणि त्याबरोबर एक हनुमान चालीसा पाठ, भीमरूपी आणि रामरक्षा स्तोत्र इत्यादी पाठ करण्याची एक पद्धत, उपासनेची एक पद्धत लावून घेऊन त्या पद्धतीने आत्तापर्यंत खरोखर महाराजांच्या कृपेने आणि मारुतीरायाच्या अनुग्रहाने ते अविच्छिन्नपणे अखंडपणे चाललेलं आहे हे खरोखर मी माझे भाग्य समजतो. आम्ही सगळे आमचे भाग्य समजतो आहोत आणि आम्ही इथे आश्रममध्ये असलो, आम्ही सगळे आश्रमवासी हे त्या याच्यामध्ये म्हणजे या प्रदक्षिणेमध्ये आम्ही भाग घेऊन शेवटी ते या प्रदक्षिणा करूनच त्या दिवशीची उपासना आम्ही पूर्ण करत असतो. गेल्या 27 जूनला म्हणजे 2019च्या 27 जूनला आम्ही हरिहरला गेलेलो असताना तिथे मारुती त्या एका कॉलेजच्या ग्राउंडमध्ये वॉकिंगला गेलेलो असताना तिथे एक मारुती देऊळ होतं, त्या मारुतीला आम्ही नमस्कार करून येत असत. त्या दिवशी नमस्कार करताना सहज माझ्या मनामध्ये 1100 मारुती दर्शन करावं असं वाटलं आणि वाटल्याचेबद्दल समाधान वाटलं, चांगलं वाटलं, काहीतरी आपल्या जीवनामध्ये साधन होईल या दृष्टीने खूप बरं वाटलं. आणि तेव्हापासूनच ही उपासना सुरू झालेली आहे. नित्य मारुती दर्शन, आणखीन प्रदक्षिणा, हनुमान चालीसा इत्यादी पाठ करण्याची पद्धत सुरू झाली. खरोखर म्हणजे आम्ही सारखे फिरत असणारे आणि म्हणजे कुठेही गेलो, पुणे, मुंबई, बेंगलोर वगैरे असे कुठेही गेलो तरी तिथून 10 किलोमीटर, 15 किलोमीटर, 5 किलो, 5-10 किलोमीटर अंतर असले तरी आम्ही दिवसात एक वेळ म्हणजे रात्रीच्या जेवणाच्या आधी म्हणजे एक वेळ ते मारुती मंदिरात जाऊन तिथे काहीतरी प्रसाद घेऊन जाऊन तिथे 5 प्रदक्षिणा घालून आणि हनुमान चालीसा वगैरे म्हणण्याची पद्धत सुरू केली. त्या पद्धतीने प्रतिदिवस मारुती दर्शन करण्याचं एक म्हणजे आपली उपासना चालू ठेवली आणि ती उपासना कुठल्याही परिस्थितीमध्ये आजपर्यंत ते खंडित नाही झालेलं आहे. म्हणजे त्याच्यामध्ये काही हे नाही झालेले आहे, त्याबद्दल खरोखर खूप म्हणजे समाधान वाटतं. आणि उपासनेमध्ये हळूहळू आम्ही काहीतरी त्याच्यामध्ये आणखी काहीतरी भर घालू लागलो आणि पहिल्यांदा एक हनुमान चालीसा वगैरे म्हणत असत, नंतर वाटलं की आपण भीमरूपी पण म्हणू आणि नंतर रोज एक हनुमान चालीसा आणखीन एक भीमरूपी म्हणू लागलो. त्याच्यानंतर वाटलं की आपण रामरक्षा पण याच्यामध्ये घ्यायला पाहिजे म्हणून प्रति रविवारी रामरक्षा म्हणू लागलो, प्रति रविवारी रामरक्षा हनुमान चालीसा आणि भीमरूपी म्हणू लागलो. मग वाटलं की आपण म्हणजे शनिवारच्या दिवशी 2 वेळ हनुमान चालीसा म्हणावं असे म्हणून 2 वेळ म्हणू लागलो. याच्याबरोबर आम्ही रोज पहिल्यांदा 3 माळ जप करत होतो. मग वाटलं की आणखीन 2 माळ जप करू, काहीतरी काहीतरी आपल्यामध्ये त्या उपासनेमध्ये एक म्हणजे काहीतरी म्हणजे त्याला एक चांगलं व्यवस्थित स्वरूप यावं या दृष्टीने आणखीन 2 माळ
जास्त करू लागलो म्हणजे आता सध्या 5 माळ जप करतो आणि एकादशीच्या दिवशी आम्ही 11 माळ जप करतो आणि एकादशीच्या दिवशी अर्थात म्हणजे नंतर हळूहळू असे झाले की 5 प्रदक्षिणा सुरू झाले आणखी नंतर रविवारी रामरक्षा हनुमान चालीसा आणि भीमरूपी मंगळवारच्या दिवशी भीमरूपी 2 वेळ म्हणू लागलो आणि रामरक्षा हनुमान चालीसा नाही रामरक्षा नाही हनुमान चालीसा आणि भीमरूपी 2 वेळ मग नंतर गुरुवारच्या दिवशी वाटलं की आपण महाराजांचे काहीतरी स्तोत्र म्हणून म्हणून आम्ही ब्रह्मेंद्र मुख्यामरदुर्लभम श्री रामस्य नाम प्रतिपादयंतम स्तोत्र म्हणू लागलो मग वाटलं की आपण ब्रह्मानंद महाराजांचे एक स्तोत्र म्हणून म्हणून मुखे चार भावसम असे स्तोत्र आहे ते स्तोत्र म्हणू लागलो आणि अशा पद्धतीने आम्ही प्रदक्षिणा वगैरे घालू लागलो मग हे कोरोना सुरू झाल्यानंतर आम्हाला वाटलं आम्ही इथेच राहणार आहोत त्यामुळे काय बाहेर जाण्याचे सध्या काय कारण नाही आहे त्यामुळे आम्ही प्रदक्षिणेमध्ये आणखीन थोडेसे जास्त करू म्हणून रोज 13 प्रदक्षिणा घालू लागलो आणि त्यामध्ये एकदा असं वाटतं की आपण गणपतीच्या संकष्टीच्या दिवशी काहीतरी आपण गणपतीची थोडीशी प्रार्थना उपासना करू म्हणून प्रति संकष्टीला 21 प्रदक्षिणा श्रीराम जयराम जय जय राम म्हणतच 21 प्रदक्षिणा घालून अथर्वशीर्ष म्हणण्याची पद्धत घालून घेतली अशा रूपाने अशा पद्धतीने एक आपले व्यवस्थित उपासनेचा स्वरूप तयार झाल्याचं समाधान झाले या पद्धतीने आता आम्ही म्हणजे आता या आता वार्षिक उत्सवाच्या निमित्ताने एक वर्ष पूर्ण झाल्यामुळे वार्षिक उत्सवाच्या निमित्ताने काहीतरी उपक्रम करू म्हणून 108 प्रदक्षिणा घालू म्हणून विचार केला की पण एकाच दिवसात 108 प्रदक्षिणा होणार नाही म्हणून म्हणजे इथल्या उपासनेला वगैरे मंदिरातल्या उपासना वगैरे असल्यामुळे त्यामुळे आम्ही 4 दिवसात 108 प्रदक्षिणा घालायचं या उद्देशाने म्हणजे 24 तारखेपासून रोज 27 प्रदक्षिणा घालू लागलो आणि त्या त्या वाराच्या म्हणजे त्या दिवशी ज्या दिवशी ते असेल ते म्हणजे हनुमान चालीसा रामरक्षा वगैरे असेल ते म्हणत आलो आज खरोखर आम्हाला इतकं म्हणजे खूप समाधान वाटत आहे एखादी उपासना आम्ही त्या उपासना आम्ही करू लागलो किंवा ती त्या उपासनेमध्ये आम्ही प्रवृत्त झालो आणि ती उपासना त्याच्यामध्ये एक म्हणजे कुठल्याही प्रकाराने त्याच्यामध्ये कमतरता न होता ती उपासना पूर्ण होणे म्हणजे खरोखर त्या भगवंताच्या किंवा सद्गुरूंच्या कृपेशिवाय शक्य नाही याच्यामध्ये आमचे कर्तृत्व काहीच नाही आमचा देह आमच्या हातात नाही तेव्हा काय घडेल तेव्हा काय होईल हे आपल्याला सांगता येत नाही प्रकृती बिघडायला काय वेळ लागत नाही त्याला काय कारण सुद्धा लागत नाही काहीतरी प्रकृती बिघडून प्रदक्षिणा नाही होऊ शकली तर आम्ही काही करू शकत नाही पण महाराजांनी आपल्यावर आमच्यावर इतकी कृपा केली की अशा माझी तब्येत सुद्धा सारखी काहीतरी तब्येतीमध्ये म्हणजे अगदी म्हणजे दुबळे पण म्हणजे अगदी दौडबैल आहेच अनेक प्रकाराने माझी तब्येत म्हणजे अशी काय म्हणजे हे नाही आहे हार्टाचे ऑपरेशन झाले बीपी आहे शुगर आहे पुष्कळ आहे पण हे सगळे असून सुद्धा महाराजांनीच म्हणजे त्यांनीच आमच्या उपासनेची जबाबदारी त्यांनी स्वतः त्यांनीच आपल्यावर घेऊनच हे पूर्ण करून दिले असे म्हणायला काही हरकत नाही आहे अक्षरशामध्ये या उपासनेमध्ये आश्रम महर्षींची सुद्धा इतके म्हणजे सगळ्यांनी अगदी कळकळीने प्रेमाने भक्तीने त्या उपासनेमध्ये भाग घेतलेला आहे आणि त्यांना त्या सगळ्यांच्यावर महाराजांची कृपा आहे यात किंचित सुद्धा संशय नाही आम्ही कुठे गेलो तर तिथलेही सगळं पुष्कळ आमच्या म्हणजे आत्मीय लोक भक्त महाराजांचे भक्त लोक साधक लोक अगदी प्रेमाने या उपासनेमध्ये म्हणजे प्रदक्षिणेमध्ये भाग घेतात घेतलेले आहे त्यांनाही महाराजांची कृपा त्यांच्यावर पण महाराजांची कृपा आहे यात शंका नाही अशा पद्धतीने ही उपासना पूर्ण होत एक वर्षाचं वर्षाची उपासना पूर्ण झालेली आहे पण तरी अजूनही 2 वर्ष इतकेच नव्हे म्हणजे जेवढे दिवस चालेल तेवढे दिवस त्या पद्धतीने मी मला असं महाराजांच्या चरणी मी अशी प्रार्थना करतो की महाराज माझ्या आयुष्याच्या शेवटच्या श्वासापर्यंत तरी चालू दे किंवा ही उपासना तरी पूर्ण होऊ दे अशा पद्धतीने त्यांनी आपणच माझ्या आमच्यावर कृपा करून आमच्याकडून ही उपासना करून घ्या अशी त्यांच्या चरणी प्रार्थना करून आजच्या उपासनेला मी महाराजांच्या प्रार्थना करतो आजच्या उपासनेच्या या संदर्भात महाराजांच्या चरणी प्रार्थना करतो की महाराजांनी आपल्या सगळ्यांना आयुष्य आरोग्य ईश्वर देवो आणि मुख्य म्हणजे
मानवांनी आपल्याला भगवंताबद्दल भक्ति नामाबद्दल प्रेम आणि सद्गुरु विषयी अनन्य निष्ठा आणि उपासने विषयी अनन्य निष्ठा देव निष्ठा चिकाटी आणि तळमळ या तीन गोष्टी असल्याशिवाय कुठलेही कार्य संपन्न होत नाहीये। त्यामुळे या उपासनेमध्ये या प्रदक्षिणेमध्ये जे कोणी भाग घेतलेला आहे यावर एक वर्षभरामध्ये त्या सर्वांना मालांची कृपा असू दे अनुग्रह होऊ दे अशी मी प्रार्थना करू। मग या सद्गुरूंच्या चरणी ही उपासना मी समर्पण करतो आणि अशीच उपासना माझ्याकडून आमच्या सगळ्यांच्याकडून करून घेऊ देत अशी महाराजांची चरणी प्रार्थना करू। जानकी दीवन स्मरण जय जय राम। आजच्या उपासनेच्या पद्धतीप्रमाणे सगळी मांडणी झालेली आहे तर शेवटची म्हणजे शेवटचा म्हणजे भाग म्हणजे आता आम्ही मारुतीरायाला महाराजांना रामाला आरती करतो। आरती झाल्यावर मग इथल्या सगळ्यांना प्रसाद वाटत आहे आणि हे सगळे झाल्यानंतर प्रदक्षिणा ही उपासनेचा एक वर्षाचा आनंदाचा उत्सव अर्थात साजरा झाले असे महाराजांचे चरणी प्रार्थना। आरती असतो नैवेद्य म्हणून श्री राम समर्थ सुख कर्ता Amen.
राधा पृथ्वी समुद्र ओम अंजलि नंदनाय विद्महे वायुसुताय धीमहि तन्नो हनुमत् प्रचोदयात्। ओम सच्चिदानंदाय विद्महे पूर्णबोधाय धीमहि तन्नो सद्गुरुः प्रचोदयात्। वेदोक्त मंत्र पुष्पांजलि समर्पयामि। मंत्र लागू इच्छा से बताती है वेदोक्त मंत्र पुष्पांजलि समर्पयामि। अवकाश हो रही है।